ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸುದರ್ಶನ್ ಹಾಗೂ ನೀವೀಗ ನೋಡ್ತಾ ಇದ್ದೀರಾ ಸುದಿ ಹಿಟ್ಸ್ ಯೂಟ್ಯೂಬ್ ಚಾನಲ್. ನಮ್ಮಲ್ಲಿ ಓಲ್ಡ್ ಈಸ್ ಗೋಲ್ಡ್ ಅನ್ನೋ ಒಂದು ಮಾತಿದೆ. ಇದು ಆಕ್ಚುಲಿ ಸತ್ಯ, ಯಾಕಂದ್ರೆ ಇವಾಗ ವಸ್ತುಗಳು ಹಳೆದಾದರೂ ಕೂಡ ಅವುಗಳ ಕೆಲವೊಂದು ಒಳ್ಳೆಯ ಮೆಮೊರಿಗಳು ಇನ್ನೂ ಜೀವಂತವಾಗಿರುತ್ತೆ. ನೋಡಿ, ನಮ್ಮ ಮನೆಯಲ್ಲಿ ಸುಮಾರು 25 ವರ್ಷಗಳ ಹಿಂದಿನ ಕ್ಯಾಮರಾಗಳಿವೆ. ಇದು ಡಿಜಿಟಲ್ ಕ್ಯಾಮರಾ ಅಲ್ಲ, ಇದೆಲ್ಲ ರೀಲ್ಸ್ ಕ್ಯಾಮರಾ. ಆಗಿನ ಕಾಲದಲ್ಲಿ ರೀಲ್ ಕ್ಯಾಮರಾ ಅಂದರೆ ಅದೊಂದು ಭಯಂಕರದ ಒಂದು ವಸ್ತು. ಅದು ರೀಲ್ ಕ್ಯಾಮರಾದ ಮೆಮೊರಿಗಳು ಹಲವಾರು. ನನ್ನ ತಂದೆಯವರು ಮೊದಲು ಛಾಯಾಗ್ರಾಹಕರಾಗಿದ್ದರು. ಅವರು ಹಲವಾರು ಕಡೆ ಫೋಟೋಗ್ರಫಿ ಮಾಡಿದ್ದಾರೆ, ಮದುವೆಗಳಲ್ಲಿ, ಇವೆಂಟ್ಸ್ಗಳಲ್ಲೆಲ್ಲ ಫೋಟೋ ತೆಗೆದಿದ್ದಾರೆ. ಹಾಗೆ ನೋಡಿ, ಅವರ ಹತ್ರ ಈಗ ಬೇರೆ ಬೇರೆ ನಮೂನೆಯ ಕ್ಯಾಮರಾಗಳ ಸ್ಟಾಕ್ ಇದೆ. ನೋಡಿ, ಇಲ್ಲಿ ಮಿನೋಲ್ಟಾ ಕಂಪನಿಯವರದ್ದು ಹೈಮ್ಯಾಟಿಕ್ 7S ಅಂತ ಹೇಳುವ ಒಂದು ಹಳೆಯ ಕ್ಯಾಮರಾ ನೋಡ್ಬೋದು. ಅವತ್ತಿನ ಕಾಲದಲ್ಲಿ ಇದೊಂದು ಭಯಂಕರ ಫೇಮಸ್ ಕ್ಯಾಮರಾ. ಹಾಗೆ ನೋಡಿ, ಇದು ದ ಎವರ್ ಗ್ರೀನ್ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು, ದ ಗ್ರೇಟೆಸ್ಟ್ ನಿಕಾನ್ ಕ್ಯಾಮರಾ. ನೋಡಿ, ಈಗ ಕೂಡ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ನಮಸ್ಕಾರ, ನನ್ನಲ್ಲಿರುವಂತಹ ಪ್ರಧಾನವಾದ ಕ್ಯಾಮರಾ ಅಂದರೆ ನಿಕಾನ್, ನಿಕಾನ್ FM. ಅಂದರೆ ಈ ಡಿಜಿಟಲ್ ಕ್ಯಾಮರಾಗಳು ಬರೋದಕ್ಕಿಂತ ಮೊದಲು ಹೆಚ್ಚಿನ ಈ ವೃತ್ತಿನಿರತ ಛಾಯಾಚಿತ್ರ ಗ್ರಾಹಕರಲ್ಲಿ ಮತ್ತು ಈ ಪಕ್ಷಿ ಪ್ರೇಮಿ ಹಾಗೂ ವನ್ಯಜೀವಿ ಛಾಯಾಚಿತ್ರ ಗ್ರಾಹಕರಲ್ಲಿ ಎಲ್ಲ ಇದ್ದಂತಹ ಕ್ಯಾಮರಾಗಳು ಹೆಚ್ಚಾಗಿ ನಿಕಾನ್ ಬ್ರ್ಯಾಂಡಿನದ್ದೇ. ಕೆಲವರ ಕೈಯಲ್ಲಿ ಪೆಂಟೆಕ್ಸು, ಮಿನೋಲ್ಟಾ ಹಾಗೆ ಮತ್ತು ಅದೇ ರೀತಿ ಒಲಿಂಪಸ್ಸು ಬ್ರ್ಯಾಂಡೆಡ್ ಕ್ಯಾಮರಾಗಳೇ ಇದ್ದವು. ನಿಕಾನು ಸರ್ವಶ್ರೇಷ್ಠ ಕ್ಯಾಮರಾ ಅಂತ ಹೇಳುವ ಒಂದು ಪ್ರಖ್ಯಾತಿಯನ್ನು ಆಗ ಪಡೆದುಕೊಂಡಿತ್ತು. ನಾನು ಚಿತ್ರಗ್ರಹಣವನ್ನು ಆರಂಭಿಸಿದ ಕೆಲವು ವರ್ಷಗಳ ಬಳಿಕ, ಅಂದರೆ ಆರಂಭದಲ್ಲಿ ನಾನು ಹವ್ಯಾಸಿ ಛಾಯಾಚಿತ್ರಗ್ರಾಹಕನಾಗಿ ನನ್ನ ಈ ಒಂದು ಆಸಕ್ತಿಯನ್ನು ಬೆಳೆಸ್ಕೊಂಡು ಬಂದೆ. ಅದರ ನಂತರ ಕೆಲವು ವರ್ಷಗಳ ಬಳಿಕ ನಾನು ಫಸ್ಟಿಗೆ ಪೆಂಟೆಕ್ಸ್ ಕ್ಯಾಮರಾವನ್ನು ಖರೀದಿ ಮಾಡಿದೆ. ಪೆಂಟೆಕ್ಸು ಅದು ಇರೋ ಮಟ್ಟಿಗೆ ಸಾಧಾರಣ ಉತ್ತಮ ಕ್ಯಾಮರಾ ಅಂತ ಹೇಳ್ಬೋದು. ಅದಾದ ಬಳಿಕ ನಾನು ನಿಕಾನ್ FM ಕ್ಯಾಮರಾವನ್ನು ಖರೀದಿ ಮಾಡಿದೆ. ನನ್ನ ಅನಿಸಿಕೆಯ ಪ್ರಕಾರ ನಿಕಾನ್, ಆಗಿನ ಕಾಲದ ನಿಕಾನ್ ಕ್ಯಾಮರಾಗಳು ಅಂದರೆ FM, FM2, FM4 ಈಗೆಲ್ಲ ಇದ್ದವು, ಅವುಗಳು ಅತ್ಯುತ್ತಮ ಕ್ಯಾಮರಾಗಳು. ಛಾಯಾಚಿತ್ರ ಗ್ರಹಣ ಕಲೆಯನ್ನು ಅಭ್ಯಸಿಸುವವರಿಗೆ ನಿಜವಾಗಿಯೂ ಕೂಡ ಒಳ್ಳೆಯ ಫಲಿತಾಂಶವನ್ನು ನೀಡುವಂತಹ ಕ್ಯಾಮರಾಗಳು ಇವು. ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಾವು ಬಯಸಿದಂತಹ ಒಂದು ಫಲಿತಾಂಶ ಇದರಲ್ಲಿ ಸಿಗ್ತಾ ಇತ್ತು, ಬಹುಶಃ ಈಗಲೂ ಸಿಗಬಹುದು. ಇದರ ಬಗ್ಗೆ ನಾನು ಕಂಡುಕೊಂಡಂತಹ ನನ್ನ ಕೆಲವು ಅನುಭವಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸ್ತೇನೆ. ನಿಕಾನ್ FM ಕ್ಯಾಮರಾ ಅತ್ಯಂತ ಭಾರವಾದ ಕ್ಯಾಮರಾ. ಅಂದರೆ ಇದು ಅಲ್ಯೂಮಿನಿಯಂ ಬಾಡಿ ಅಲ್ಲ, ಇದು ಕಾಪರ್ ಬಾಡಿಯದ್ದು. ಒಳ್ಳೆ ಗಟ್ಟಿಮುಟ್ಟಾದ ಕ್ಯಾಮರಾ, ಪಕ್ಕನೆ ನಮ್ಮ ಕೈಯಿಂದ ಬಿದ್ದರೂ ಕೂಡ ಏನು ಜಖಮಾಗುವಂತಹ ಸಾಧ್ಯತೆ ಇಲ್ಲ. ಈ ರೀತಿಯ ಕ್ಯಾಮರಾಗಳಲ್ಲಿ ನನ್ನ ಸೀಮಿತ ಅನುಭವದ ಪ್ರಕಾರ ಹೇಳುವುದಾದರೆ ಅನೇಕ ಅನುಕೂಲತೆಗಳು ಇವೆ. ಅನಾನುಕೂಲತೆಗಳು ಬಹುಶಃ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು, ಮತ್ತೆ ಹೆಚ್ಚು ಹೇಳುವ ಹಾಗೆ ಇಲ್ಲ. ಅಂದರೆ ಇದರ ಪ್ರಧಾನವಾದಂತಹ ಒಂದು ಪ್ರಯೋಜನ ನಾನು ಕಂಡುಕೊಂಡದ್ದು, ನಮಗೆ ಬೇಕಾದ ಲೆನ್ಸ್ಗಳನ್ನು ಅಳವಡಿಸಿಕೊಳ್ಬೋದು. ನಮ್ಮ ಅಗತ್ಯಕ್ಕೆ ತಕ್ಕಂತೆ ಸಂದರ್ಭಗಳಿಗೆ ಅನುಸಾರವಾಗಿ ನಾವು ವೈಡ್ ಆ್ಯಂಗಲ್ ಲೆನ್ಸನ್ನು ಅಳವಡಿಸಿಕೊಳ್ಬೋದು, ಅಥವಾ ಕೆಲವು ವಿಶಿಷ್ಟವಾದಂತಹ ಛಾಯಾಚಿತ್ರ ಗ್ರಹಣಕ್ಕೆ ಬೇಕಾದಂತಹ ಫಿಶೈ ಲೆನ್ಸನ್ನು ಅಳವಡಿಸಿಕೊಳ್ಬೋದು, ಮ್ಯಾಕ್ರೋ ಲೆನ್ಸನ್ನು ಅಳವಡಿಸಿಕೊಳ್ಬೋದು, ಅಥವಾ ಇನ್ನು ವನ್ಯಜೀವಿಗಳ ಪಕ್ಷಿಗಳ ಛಾಯಾಚಿತ್ರ ಗ್ರಹಣ ಮಾಡಬೇಕು ಅಂತ ಇದ್ದರೆ ಅದಕ್ಕೆ ಉಪಯೋಗಕ್ಕೆ ಬರುವಂತಹ ಅತ್ಯಂತ ಉದ್ದವಾದ ಟೆಲಿಸ್ಕೋಪಿಕ್ ಲೆನ್ಸ್ಗಳು ಬರ್ತವೆ, ಅವುಗಳನ್ನು ಕೂಡ ನಾವು ಬಳಸ್ಕೊಳ್ಬಹುದು. ಅದೇ ರೀತಿಯಲ್ಲಿ ಜೂಮ್ ಲೆನ್ಸ್ ಅಂತ ಬರ್ತದೆ, ಒಂದೇ ಲೆನ್ಸ್ ಇದ್ದರೆ ನಮಗೆ ಅನೇಕ ಪ್ರಯೋಜನಗಳನ್ನು ಪಡ್ಕೊಳ್ಳಿಕ್ಕೆ ಆಗ್ತದೆ, ಅವುಗಳನ್ನೆಲ್ಲ ಬಳಸ್ಕೊಳ್ಬಹುದು. ಸೊ ಕ್ಯಾಮರಾ ಬಾಡಿ ಮತ್ತು ಲೆನ್ಸ್ ಸೇರಿ ಸಾಧಾರಣ ಒಂದು 30,000 ಅಂದಾಜು ಆಗ್ಬೋದಾ? ಹಾಂ, ಸಾಧಾರಣ ಒಂದು 20-25 ವರ್ಷಗಳ ಹಿಂದೆ ಕನ್ನಡ ಮಾರುಕಟ್ಟೆಯಲ್ಲಿ 25-30,000 ಒಳಗೆ ಲಭಿಸ್ತಾ ಇತ್ತು. ಫ್ಲ್ಯಾಶ್ ಅಲ್ಲಿ ಪ್ರತ್ಯೇಕ ಫ್ಲ್ಯಾಶು, ಮತ್ತು ನಮಗೆ ಬೇಕಾಗುವಂತಹ ಇತರ ಪರಿಕರಗಳು ಅಂದರೆ ಅಕ್ಸೆಸರೀಸು, ಅವುಗಳಿಗೆಲ್ಲ ನಾವು ಪ್ರತ್ಯೇಕ ಪಾವತಿ ಮಾಡಬೇಕಾಗಿ ಬರ್ತಿತ್ತು.
ಸೊ ಪ್ರಸ್ತುತ ಇದರಲ್ಲಿ ಈಗ ಫಿಟ್ ಆಗಿರುವಂತಹ ಲೆನ್ಸ್ ಇದು ಜೂಮ್ ಲೆನ್ಸ್ ಅಲ್ವಾ? ಹೌದೌದೌದು, ಇದು ಜೂಮ್ ಲೆನ್ಸು, ಒರಿಜಿನಲ್ ನಿಕಾನ್ ಜೂಮ್ ಲೆನ್ಸು, 35-105 mm ಜೂಮ್ ಲೆನ್ಸು. ಸಾಧಾರಣ ಹೆಚ್ಚಿನ ಈ ಸಮಾರಂಭಗಳಿಗೆಲ್ಲ ಈ ಲೆನ್ಸು ಬಹಳ ಉಪಯೋಗಕ್ಕೆ ಬರ್ತಾ ಇತ್ತು. ಅಂದರೆ ಹೆಚ್ಚಿನ ಎಲ್ಲ ಸ್ಥಳಗಳನ್ನು ಕೂಡ ಕವರ್ ಮಾಡಲಿಕ್ಕೆ ಇದರಲ್ಲಿ ಸಾಧ್ಯ ಆಗ್ತಾ ಇತ್ತು. ಬಹಳಷ್ಟು ನನಗೆ ಪ್ರಯೋಜನಕ್ಕೆ ಬಂದಂತಹ ಲೆನ್ಸು ಇದು. ಸೊ ಈ ಮೆನೋಲ್ಟಾ ಕ್ಯಾಮರಾ ಇದೆಯಲ್ಲ, ಸೊ ಇದನ್ನು ಯಾರ್ಯಾರು ಯೂಸ್ ಮಾಡ್ಬೋದು? ಇದೀಗ ವೆಡ್ಡಿಂಗ್ ಫೋಟೋಗ್ರಫಿಗೆ ಮಾತ್ರ ಉಪಯೋಗಿಸ್ಲಿಕ್ಕಿರುವುದ ಅಲ್ಲ, ಇವಾಗ ಎಲ್ಲ ವಿಧಕ್ಕೂ ಈ ಕ್ಯಾಮರಾ ಸರಿಯಾಗುತ್ತಾ? ಯಾವ ಥರ? ನಮಸ್ಕಾರ. ಛಾಯಾಚಿತ್ರಗ್ರಹಣದಲ್ಲಿ ಈ ಮಿನೋಲ್ಟಾ, ಈಗ ಹೇಳಿದ ಮಿನೋಲ್ಟಾ ಹೈಮ್ಯಾಟಿಕ್ 7S ಕ್ಯಾಮರಾ, ಅದು ರೇಂಜ್ ಫೈಂಡರ್ ಕ್ಯಾಮರಾಗಳ ವ್ಯಾಪ್ತಿಯಲ್ಲಿ ಬರ್ತದೆ. ಅಂದರೆ ಕ್ಯಾಮರಾಗಳಲ್ಲಿ ಹಲವು ನಮೂನೆಯ ಕ್ಯಾಮರಾಗಳಿವೆ. ಅದರಲ್ಲಿ ವರ್ಗೀಕರಣ ಮಾಡೋದಾದರೆ ಈ ಸ್ನ್ಯಾಪ್ ಶೂಟರ್ಸ್ ಉಪಯೋಗಿಸುವಂತಹ ಸರಳವಾದಂತಹ ಕ್ಯಾಮರಾಗಳು, ನಂತರ ರೇಂಜ್ ಫೈಂಡರ್ ಕ್ಯಾಮರಾಗಳು, ಅದರ ನಂತರ ವೃತ್ತಿನಿರತ ಛಾಯಾಚಿತ್ರಗ್ರಾಹಕರು ಉಪಯೋಗಿಸುವಂತಹ SLR ಕ್ಯಾಮರಾಗಳು, ಅಂದರೆ ಸಿಂಗಲ್ ಲೆನ್ಸ್ ರಿಫ್ಲೆಕ್ಷನ್ ಕ್ಯಾಮರಾಗಳು, ಹೀಗೆ ಇನ್ನೂ ಅನೇಕ ಥರದ ಕ್ಯಾಮರಾಗಳಿವೆ. ಇದು ಸಾಧಾರಣ ನನ್ನ ಅನಿಸಿಕೆಯ ಪ್ರಕಾರ ಇದು ಮಧ್ಯದಲ್ಲಿ ಬರುವಂತಹ ಕ್ಯಾಮರಾ. ಅತ್ಲಾಗಿ ಈ ಆಟೋಮ್ಯಾಟಿಕ್ ಕ್ಯಾಮರಾ ಅಲ್ಲ, ಇತ್ಲಾಗಿ SLR ಕ್ಯಾಮರಾವೂ ಅಲ್ಲ. ನನಗೆ ತಿಳಿದ ಪ್ರಕಾರ ಸಾಧಾರಣವಾಗಿ ಹವ್ಯಾಸಿ ಛಾಯಾಚಿತ್ರಗ್ರಾಹಕರು ಮತ್ತು ವೃತ್ತಿನಿರತ ಛಾಯಾಚಿತ್ರಗ್ರಾಹಕರು ಈ ರೇಂಜ್ ಫೈಂಡರ್ ಕ್ಯಾಮರಾಗಳನ್ನು ಬಳಸುವುದು ಬಹಳ ಕಡಿಮೆ. ಅಂದರೆ SLR ಕ್ಯಾಮರಾಗಳಲ್ಲಿ ಸಿಗುವಂತಹ ಫಲಿತಾಂಶ ಈ ಕ್ಯಾಮರಾದಲ್ಲಿ ಸಿಗಲಾರದು ಅಂತ ನನ್ನ ಅನಿಸಿಕೆ. ಮತ್ತು ಹವ್ಯಾಸಿ ಈ ಛಾಯಾಚಿತ್ರಗ್ರಾಹಕರಿಗೆ ಇದರಲ್ಲಿ ಫೋಟೋ ತೆಗೆಯುವುದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತದೆ. ಸಾಧಾರಣ ಈ ಹೆಚ್ಚು ಪಳಗದವರಿಗೆ ಮತ್ತು ಹೆಚ್ಚು ವೃತ್ತಿನಿರತರಾಗಿ ಕಾರ್ಯನಿರ್ವಹಿಸುವಂಥವರಿಗೂ ಕೂಡ ಈ ಕ್ಯಾಮರಾ ಅಷ್ಟೇನು ಪ್ರಯೋಜನಕಾರಿ ಆಗಲಾರದು ಅಂತ ಅನ್ನಿಸ್ತದೆ. ನಾನು ಛಾಯಾಚಿತ್ರಗ್ರಹಣ ಆರಂಭಿಸಿ ಕೆಲವು ವರ್ಷಗಳ ಬಳಿಕ ಒಂದು ಸ್ಟ್ಯಾಂಡ್ ಬೈಯಾಗಿ ಈ ಕ್ಯಾಮರಾ ಇರಲಿ ಅಂತೇಳಿ ತಗೊಂಡದಷ್ಟೇ ಹೊರತು ಇದರನ್ನು ಹೆಚ್ಚು ಉಪಯೋಗಿಸಿಲ್ಲ. ಕೆಲವು ಸಂದರ್ಭಗಳಲ್ಲಿ ಈ SLR ಕ್ಯಾಮರಾಗಳನ್ನು ಉಪಯೋಗಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅಂತಹ ಸಂದರ್ಭಗಳಲ್ಲಿ ಈ ರೇಂಜ್ ಫೈಂಡರ್ ಕ್ಯಾಮರಾವನ್ನು ಜೊತೆ ಜೊತೆಯಲ್ಲೇ ಉಪಯೋಗಿಸಲು ಸಾಧ್ಯವಾಗ್ತದೆ. ಇದರಲ್ಲಿ ಇರುವಂತಹ ಅನುಕೂಲತೆಗಳು ಸಾಧಾರಣ SLR ಕ್ಯಾಮರಾದಲ್ಲಿ ಇರುವಂಥದ್ದೇ. ಮತ್ತು ನೋಡಿ ಇಲ್ಲಿ ಇದು ಯಾಕೆ ಇದು ಫ್ಲ್ಯಾಶನ್ನು ಇದು ಫಿಟ್ ಮಾಡಲಿಕ್ಕೆ? ಇದು ಹೆಚ್ಚುವರಿಯಾಗಿ ನಮಗೆ ಫ್ಲ್ಯಾಶು ಬೇಕು ಅಂತಿದ್ದರೆ ನಾವು ಫ್ಲ್ಯಾಶನ್ನು ಅಳವಡಿಸಿಕೊಳ್ಬೋದು. ಅಂದರೆ ಲಭ್ಯವಿರುವಂತಹ ಬೆಳಕು ಕಡಿಮೆ ಅಂತ ಅನಿಸಿದರೆ ನಾವು ಇದಕ್ಕೆ ಮೇಲ್ಬದಿಯಲ್ಲಿ ಅದಕ್ಕೆ ಪ್ರತ್ಯೇಕವಾದಂತಹ ಒಂದು ಅಟ್ಯಾಚ್ಮೆಂಟ್ ಇದೆ, ಅಲ್ಲಿ ನಾವು ಅಡಿಷನಲ್ ಫ್ಲ್ಯಾಶನ್ನು ಉಪಯೋಗಿಸ್ಬೋದು. ಸೊ ಈ ಕ್ಯಾಮರಾದಲ್ಲಿ ಒಂದು ಲೆನ್ಸ್ ಇದೆ, ಇದು 18-55 mm ಇರ್ಬೋದು. ಸೊ ಇದನ್ನು ನಮಗೆ ರಿಮೂವ್ ಮಾಡಲಿಕ್ಕೆ ಆಗ್ತದೆ? ಇಲ್ಲ ಇಲ್ಲ ಇಲ್ಲ, ಇದು ಆಟೋಮ್ಯಾಟಿಕ್ ಕ್ಯಾಮರಾದಲ್ಲಿ ಇರುವ ಹಾಗೆ ಇದು ಇನ್ಬಿಲ್ಟ್ ಲೆನ್ಸ್. ಲೆನ್ಸನ್ನು ಕಳಚಿ ನಾವು ನಮ್ಮ ಅಗತ್ಯಕ್ಕೆ ತಕ್ಕಂತೆ ಬೇರೆ ಲೆನ್ಸ್ಗಳನ್ನು ಅಳವಡಿಸಿಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ, ಅದೇ ಇದರ ಪ್ರಧಾನವಾದಂತಹ ಕೊರತೆ. ರೇಂಜ್ ಫೈಂಡರ್ ಕ್ಯಾಮರಾಗಳಲ್ಲಿ SLR ಕ್ಯಾಮರಾಗಳಲ್ಲಿ ಇರುವಂತಹ ಕೆಲವು ಅನುಕೂಲತೆಗಳು ಸಿಗುತ್ತವೆ. ಅಂದರೆ ಅಪರ್ಚರ್ ಸೆಟ್ಟಿಂಗು, ಫಿಲ್ಮ್ ಸ್ಪೀಡ್ ಸೆಟ್ಟಿಂಗು, ಅದೇ ರೀತಿ ಎಕ್ಸ್ಟ್ರಾ ಫ್ಲ್ಯಾಶನ್ನು ಅಳವಡಿಸುವಂತಹ ವ್ಯವಸ್ಥೆ ಇದೆಲ್ಲ ಇವೆ. ಆದರೆ ತೆಗೆದಂತಹ ಫೋಟೋಗಳ ಫಲಿತಾಂಶದ ದೃಷ್ಟಿಯಲ್ಲಿ ನೋಡೋದಾದರೆ SLR ಕ್ಯಾಮರಾಗಳಲ್ಲಿ ತೆಗೆದಾಗ ನಮಗೆ ಲಭಿಸುವಂತಹ ಫೋಟೋಗಳಷ್ಟು ಉತ್ತಮ ಗುಣಮಟ್ಟದ ಫೋಟೋಗಳು ಲಭಿಸುವುದಿಲ್ಲ. ಮಾತ್ರ ಅಲ್ಲ, ಇದರಲ್ಲಿರುವಂತಹ ಒಂದು ದೊಡ್ಡ ಅನಾನುಕೂಲತೆ ನಾನು ಕಂಡುಕೊಂಡ ಪ್ರಕಾರ ಇದಕ್ಕೆ ಯಾವುದೇ ಲೆನ್ಸ್ಗಳನ್ನು ಪ್ರತ್ಯೇಕವಾಗಿ ಅಳವಡಿಸಲಿಕ್ಕೆ ಆಗುವುದಿಲ್ಲ. ಇನ್ಬಿಲ್ಟ್ ಲೆನ್ಸ್ ಮಾತ್ರ ಇದರಲ್ಲಿರುವಂತಹದ್ದು. SLR ಕ್ಯಾಮರಾಗಳಲ್ಲಿ ಆದರೆ ನಮಗೆ ಬೇಕಿರುವ ಲೆನ್ಸ್ಗಳನ್ನು ನಾವು ಅಳವಡಿಸಿಕೊಳ್ಬೋದು. ಈಗ ವೈಡ್ ಲೆನ್ಸ್ ಬೇಕಿದ್ರೆ, ವೈಡ್ ಆ್ಯಂಗಲ್ ಲೆನ್ಸ್ ಬೇಕಿದ್ರೆ ಅದನ್ನು ಅಳವಡಿಸ್ಕೊಳ್ಬೋದು, ಜೂಮ್ ಲೆನ್ಸನ್ನು ಅಳವಡಿಸ್ಕೊಳ್ಬೋದು, ಟೆಲಿಸ್ಕೋಪಿಕ್ ಲೆನ್ಸನ್ನು ಅಳವಡಿಸ್ಕೊಳ್ಬೋದು, ಮತ್ತು ಫಿಶ್ ಐ ಲೆನ್ಸನ್ನು ಅಳವಡಿಸ್ಕೊಳ್ಬೋದು. ಆ ರೀತಿಯ ಅನೇಕ ಅವಕಾಶಗಳು ಇವೆ. ರೇಂಜ್ ಫೈಂಡರ್ ಕ್ಯಾಮರಾದಲ್ಲಿ ಅಂತಹ ಅವಕಾಶಗಳು ಇಲ್ಲ. ಸೊ ಈ ನಿಕಾನ್ ಕ್ಯಾಮರಾ ಆಪರೇಟ್ ಮಾಡೋದು ಹೇಗೆ ಅಂತ ಹೇಳ್ಬೋದಾ?
ಯಾವುದೇ ಸಭೆ ಸಮಾರಂಭಗಳ ಛಾಯಾಚಿತ್ರ ಗ್ರಹಣ ಮಾಡುವಂತಹ ಸಂದರ್ಭದಲ್ಲಿ ನಾನು ನಿಕಾನ್ FM ಕ್ಯಾಮರಾವನ್ನು ಉಪಯೋಗಿಸ್ತಿದ್ದೆ. ನಿಕಾನ್ FM ಕ್ಯಾಮರಾಕ್ಕೆ ಮೊತ್ತ ಮೊದಲಾಗಿ ನಾವು ಫಿಲ್ಮು ಲೋಡ್ ಮಾಡಬೇಕು, ISO 100 ಸ್ಪೀಡ್ ಇರುವಂತಹ ಫಿಲ್ಮನ್ನು ಹೆಚ್ಚಾಗಿ ಹೆಚ್ಚಿನ ಫೋಟೋಗ್ರಾಫರ್ಸ್ ಯೂಸ್ ಮಾಡುವುದು. ಇದರ ಕ್ಯಾಮರಾದ ಹಿಂಬದಿಯಲ್ಲಿ ಒಂದು ಪ್ರತ್ಯೇಕ ಒಂದು ಫಿಲ್ಮ್ ಚೇಂಬರ್ ಅಂತ ಇದೆ. ಇದೀಗ ಇದರಲ್ಲಿ ಕಾಣ್ತಿರುವಂತಹ ಈ ಫಿಲ್ಮ್ ಚೇಂಬರ್ ಇದೆಯಲ್ಲ, ಈ ಫಿಲ್ಮ್ ಚೇಂಬರ್ನಲ್ಲಿ ನಾವು ಫಿಲ್ಮನ್ನು ಲೋಡ್ ಮಾಡಬೇಕು. ಫಿಲ್ಮ್ ಚೇಂಬರ್ನಲ್ಲಿ 2 ಸಪೂರದ ರೋಲ್ಗಳಾಗಿವೆ. ಆ ರೋಲ್ಗಳಲ್ಲಿ ಫಿಲ್ಮಿನ ತುದಿಯನ್ನು, ಒಂದು ರೋಲಿನಲ್ಲಿ ಹಲ್ಲುಗಳಿವೆ, ಆ ಹಲ್ಲುಗಳ ಎಡೆಯಲ್ಲಿ ಫಿಲ್ಮ್ ರೋಲನ್ನು, ರೋಲಿನ ತುದಿಯನ್ನು ಹೋಗಿಸಿ ನಂತರ ಅದನ್ನು ಆ ಫಿಲ್ಮ್ ಚೇಂಬರ್ನ ಉದ್ದಕ್ಕೂ ಎಳೆದು ತಂದು ಮತ್ತು ಫಿಲ್ಮ್ ರೋಲನ್ನು ಇಡುವಂತಹ ಒಂದು ಪ್ರತ್ಯೇಕವಾದ ಜಾಗ ಇದೆ, ಅಲ್ಲಿ ಅದನ್ನು ಇರಿಸಬೇಕು. ಹಲ್ಲುಗಳ ಎಡೆಯಲ್ಲಿ ಫಿಲ್ಮಿನ ತುದಿ ಸರಿಯಾಗಿ ಕಚ್ಚಿಕೊಂಡಿದೆಯೇ ಎಂಬುದನ್ನು ಪರಿಶೀಲಿಸುವುದು ಬಹಳ ಅಗತ್ಯ. ಅಂದರೆ ಕೆಲವೊಮ್ಮೆ ನಾವು ಆ ಹಲ್ಲುಗಳ ಎಡೆಯಲ್ಲಿ ಫಿಲ್ಮಿನ ತುದಿಯನ್ನು ಸರಿಯಾಗಿ ಸಿಕ್ಕಿಸದೇ ಇದ್ದರೆ, ಕೆಲವೊಮ್ಮೆ ಈ ಗಡಿಬಿಡಿಯಲ್ಲಿ ಫೋಟೋ ತೆಗೆಯುವಂತಹ ಸಂದರ್ಭದಲ್ಲಿ ಕೆಲವೊಮ್ಮೆ ಅದರ ಫಿಲ್ಮ್ ರೋಲು ಅದರ ಈ ಚಳಿಯಿಂದ ಹೊರಗೆ ಬರುವುದು ಇರ್ತದೆ. ಫಿಲ್ಮ್ ಚೇಂಬರ್ನಲ್ಲಿ ಫಿಲ್ಮನ್ನು ಲೋಡ್ ಮಾಡಿದ ಮೇಲೆ ಸುರಕ್ಷತೆಯ ದೃಷ್ಟಿಯಿಂದ ಒಂದು 2 ಬಾರಿ ಕ್ಲಿಕ್ಕು ಮಾಡಿ ಫಿಲ್ಮ್ ರೋಲನ್ನು ಸ್ವಲ್ಪ ಮುಂದಕ್ಕೆ ಸಾಗಿಸಬೇಕು. ಅಂದರೆ ಕೆಲವೊಮ್ಮೆ ಫಿಲ್ಮ್ ರೋಲು ಅದರ ಸರಿಯಾದ ಜಾಗದಲ್ಲಿ ಕಚ್ಚಿಕೊಳ್ಳದೇ ಇದ್ದರೆ, ಅಂದರೆ ಅಲ್ಲಿ ಹಲ್ಲುಗಳಂತಹ ಒಂದು ರಚನೆ ಇದೆ, ಆ ರಚನೆಯಲ್ಲಿ ಅದು ಸರಿಯಾಗಿ ಸಿಕ್ಕಿಕೊಳ್ಳದೇ ಇದ್ದರೆ ಕೆಲವೊಮ್ಮೆ ಅಲ್ಲಿಂದ ಅದು ಕಳಚಿ ಫಿಲ್ಮ್ ರೋಲು ಲೋಡ್ ಮಾಡುವಾಗ ಯಾವ ಸ್ಥಿತಿಯಲ್ಲಿತ್ತೋ ಹಾಗೆಯೇ ಇರುವ ಸಾಧ್ಯತೆ ಇದೆ. ಅರೆ ಒಳ್ಳೆಯ ಅನುಭವಿಗಳಿಗೆ ಆ ರೀತಿಯ ಯಾವುದೇ ತೊಂದರೆ ಎದುರಾಗುವುದಿಲ್ಲ. ಆರಂಭದಲ್ಲಿ ಸ್ವಲ್ಪ ಕಷ್ಟ ಅನಿಸಿದರೂ ಬರಬರುತ್ತಾ ಅದು ಸುಲಭವಾಗಿ ಸಾಧ್ಯವಾಗುತ್ತದೆ. ಹಾಗೆ 2 ಬಾರಿ ಫಿಲ್ಮನ್ನು ಮುಂದಕ್ಕೆ ಸಾಗಿಸಿ ಬಳಿಕ ನಾವು ಯಾವುದೇ ಕಾರ್ಯಕ್ರಮದ ಛಾಯಾಚಿತ್ರಗ್ರಹ ಮಾಡಲಿಕ್ಕೆ ತಯಾರಾದಾಗ ಮತ್ತು ಒಮ್ಮೆ ಒಂದು ದೃಶ್ಯವನ್ನು ಅಥವಾ ಒಂದು ಸಬ್ಜೆಕ್ಟನ್ನು ಕ್ಲಿಕ್ ಮಾಡಿದ ಮೇಲೆ ಕ್ಯಾಮರಾದ ಮೇಲ್ಭಾಗದಲ್ಲಿ ಒಂದು ವೈಂಡಿಂಗ್ ಲಿವರ್ ಇದೆ. ಆ ವೈಂಡಿಂಗ್ ಲಿವರನ್ನು ಬಲಬದಿಯಿಂದ ಎಡಬದಿಗೆ ಅರ್ಧ ಚಂದ್ರಾಕಾರದಲ್ಲಿ ತಿರುಗಿಸಬೇಕು, ಅಂದರೆ ಹಾಫ್ ರೌಂಡ್ ತಿರುಗಿಸಬೇಕು ನಾವು. ಹಾಗೆ ತಿರುಗಿಸಿದಾಗ ಫಿಲ್ಮು ಅದರ ಮೊದಲಿನ ಸ್ಥಾನದಿಂದ ಮುಂದಕ್ಕೆ ಸರಿಯುತ್ತದೆ, ಫಿಲ್ಮ್ ಚೇಂಬರ್ನಲ್ಲಿ ಅದು ಮುಂದಕ್ಕೆ ಹೋಗ್ತದೆ. ಈ ವೈಂಡಿಂಗ್ ಲಿವರನ್ನು ಹಾಫ್ ರೌಂಡ್ ನಾವು ತಿರುಗಿಸಿದಾಗ ಅದು ಅಲ್ಲಿಗೆ ಗಟ್ಟಿಯಾಗ್ತದೆ, ಮತ್ತೆ ಬಲ ಪ್ರಯೋಗ ಮಾಡಿದರೆ ಅದು ತುಂಡಾಗುವ ಸಾಧ್ಯತೆ ಇದೆ. ನಂತರ ಅದನ್ನು ಹಾಗೆ ಅಲ್ಲಿಗೆ ಬಿಡಬೇಕು, ಅದು ಪುನಃ ಅದರ ಸ್ವಸ್ಥಾನಕ್ಕೆ ಬಂದು ಸೇರ್ತದೆ. ಪುನಃ ಇನ್ನೊಂದು ಫೋಟೋ ಶೂಟ್ ಮಾಡಲಿಕ್ಕೆ ಕ್ಯಾಮರಾ ಸಿದ್ಧವಾಗಿರ್ತದೆ. ಕ್ಲಿಕ್ ಮಾಡುವಂತಹ ಬಟನನ್ನು ಒತ್ತಿದಾಗ ಅಲ್ಲಿ ಫೋಟೋ ಶೂಟ್ ಆಗ್ತದೆ. ಹಾಗೆ ನಾವು ಒಂದೊಂದೇ ದೃಶ್ಯವನ್ನು ಅಥವಾ ಸಬ್ಜೆಕ್ಟನ್ನು ಅಲ್ಲಿ ಕೇಂದ್ರೀಕರಿಸಿಕೊಂಡು ನಾವು ಫೋಟೋ ತೆಗೆಯುತ್ತಾ ಹೋಗಬಹುದು. ನಾವೀಗ ಒಂದು ಫೋಟೋ ಶೂಟ್ ಮಾಡುವುದು ಹೇಗೆ, ಅಂದರೆ ಕ್ಲಿಕ್ ಬಟನನ್ನು ಹೇಗೆ ಪ್ರೆಸ್ ಮಾಡುವುದು ಅಂತ ಹೇಳೋದನ್ನು ನಾನೀಗ ಪ್ರಾತ್ಯಕ್ಷಿಕೆ ಮೂಲಕ ತೋರಿಸ್ತಾ ಇದ್ದೇನೆ. ಹೆಚ್ಚಾಗಿ ಗಮನಿಸಬೇಕಾದ್ದು ಇಲ್ಲಿ ನಾವು ಕ್ಯಾಮರಾವನ್ನು ಸರಿಯಾದ ಪೊಸಿಷನ್ನಲ್ಲಿ ಇಟ್ಕೊಳ್ಳಬೇಕು. ಅಂದರೆ ಆರಂಭದಲ್ಲಿ ಕೆಲವರಿಗೆ ಅದು ಅನುಭವ ಇರುವುದಿಲ್ಲ. ಯಾವತ್ತೂ ಕೂಡ ಫೋಟೋ ತೆಗೆಯುವಂತಹ ಸಂದರ್ಭದಲ್ಲಿ, ಅಂದರೆ ಈ SLR ಕ್ಯಾಮರಾಗಳನ್ನು ಉಪಯೋಗಿಸುವಂತಹ ಸಂದರ್ಭದಲ್ಲಿ ನಾವು ನಮ್ಮ ಕೈ ಶೇಕ್ ಆಗದ ಹಾಗೆ ಅಲ್ಲಿ ಗಮನಿಸಬೇಕಾದ್ದು ಬಹಳ ಅಗತ್ಯ. ಯಾವತ್ತೂ ಸಾಧ್ಯವಿದ್ದಂತಹ ಸಂದರ್ಭದಲ್ಲಿ ಕ್ಯಾಮರಾವನ್ನು ನಾನೀಗ ಇಲ್ಲಿ ತೋರಿಸಿದ ಈ ರೀತಿಯಲ್ಲಿ ಬಲಗೈ ಅಂಗೈಯ ಒಳಗೆ ಕ್ಯಾಮರಾದ ಬಾಡಿ ಗಟ್ಟಿಯಾಗಿ ನಿಲ್ಲುವ ಹಾಗೆ ಹಿಡಿದುಕೊಳ್ಳಬೇಕು. ಅದು ಸ್ವಲ್ಪ ಅನಾನುಕೂಲ ಅಂತ ಅನಿಸಿದರೆ
ಎರಡು ಕೈಯನ್ನು ಕೂಡ ನಾನು ಇಲ್ಲಿ ಈಗ ತೋರಿಸಿದ ಪ್ರಕಾರ ಎರಡು ಕೈಯಲ್ಲಿ ಹೀಗೆ ಅದರ ಕ್ಯಾಮರದ ಎರಡು ಅಂಚುಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಬೇಕು. ನಮ್ಮ ಹೆಬ್ಬೆರಳನ್ನು ಕ್ಯಾಮರದ ಹಿಂಬದಿಗೆ ಅಂದರೆ ಈ ಫಿಲ್ಮ್ ರೋಲಿನ ಚೇಂಬರ್ನ ಕವಚದ ಹಿಂಬದಿಗೆ ಅದನ್ನು ಒತ್ತಿ ಹಿಡಿದುಕೊಳ್ಳಬೇಕು. ಬಲಗೈಯ ಹೆಬ್ಬೆರಳನ್ನು ಕೂಡ ಈ ವೈಂಡಿಂಗ್ ಲಿವರಿನ ಮೇಲ್ಬದಿಯಲ್ಲಿ ಇರಿಸಿಕೊಳ್ಳುವುದು ಉತ್ತಮ. ಯಾಕೆಂದರೆ ಒಂದು ಸಲ ನಾವು ಕ್ಲಿಕ್ ಮಾಡಿದ ಮೇಲೆ ಪುನಃ ರೀವೈಂಡ್ ಮಾಡಲಿಕ್ಕೆ ಅನುಕೂಲವಾಗುವ ಹಾಗೆ ಅಲ್ಲಿಯೇ ಕೈಬೆರಳು ಇದ್ದರೆ ಬಹಳ ಸುಲಭ ಆಗ್ತದೆ. ಹಾಗೆ ಇರಿಸಿಕೊಂಡ ನಂತರ ನಾವು ಫೋಟೋ ಶೂಟ್ ಮಾಡುವಾಗ ನಮ್ಮ ತೋರು ಬೆರಳಿನ ಮೇಲಿನ ತೋರು ಬೆರಳಿನ ತುದಿಯಲ್ಲಿ ನಾವು ಕ್ಲಿಕ್ ಬಟನ್ನನ್ನು ನಾನೀಗ ತೋರಿಸಿದ ಇದೇ ರೀತಿಯಲ್ಲಿ ಹೀಗೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಕೂಡಲೇ ಅಲ್ಲಿ ಒಂದು ಶಬ್ದ ಬರ್ತದೆ, ಸರಿಯಾಗಿ ಕೇಳಿಸಿಕೊಳ್ಳುವ ರೀತಿಯದ್ದೇ ಒಂದು ಶಬ್ದ ಅಲ್ಲಿ ಬರ್ತದೆ. ಆಗ ಫೋಟೋ ಶೂಟ್ ಆಯಿತು ಅಂತ ಲೆಕ್ಕ. ಅದಾದ ತಕ್ಷಣ ಪುನಃ ಈ ವೈಂಡಿಂಗ್ ಲಿವರನ್ನು ಅರ್ಧ ಸುತ್ತು ಅದರನ್ನು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ತಿರುಗಿಸಬೇಕು. ನಾನು ತೋರಿಸ್ತಾ ಇದ್ದೇನೆ ಹೀಗೆ. ಪುನಃ ಅಲ್ಲಿ ಮತ್ತೊಂದು ಫೋಟೋ ತೆಗೆಯಲು ಅಲ್ಲಿ ಫಿಲಮ್ ಸಿದ್ಧವಾಗಿರ್ತದೆ. ಪುನಃ ಹೀಗೆ ಕ್ಲಿಕ್ ಮಾಡಬಹುದು. ಹೀಗೆ ನಾವು ಸಾಧಾರಣ ಹೆಚ್ಚು ಕಡಿಮೆ 36-38 ಫೋಟೋ ಶೂಟ್ ಮಾಡಲಿಕ್ಕೆ ಆಗ್ತದೆ. ಅಂದರೆ 36-38 ಫೋಟೋ ನಾವು ತೆಗಿಬೋದು. ನಾನು ಯಾಕೆ 36-38 ಅಂತ ಹೇಳಿದೆ ಅಂದರೆ ನಾವು ಫಿಲ್ಮನ್ನು ಲೋಡ್ ಮಾಡುವಾಗ ಜಾಗ್ರತೆ ವಹಿಸಿದರೆ ಅಲ್ಲಿ 38 ಫೋಟೋ ತೆಗೀಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ಆರಂಭದಲ್ಲಿ ಸ್ವಲ್ಪ ಅನುಭವ ಆಗುವಲ್ಲಿಯವರೆಗೆ 0 ಆರಂಭಿಸಲಿಕ್ಕೆ ಕಷ್ಟವಾಗ್ತದೆ. ಅಂಥ ಸಂದರ್ಭದಲ್ಲಿ 36 ಫೋಟೋ ಸಿಗ್ಬೋದಷ್ಟೆ. ಹೆಚ್ಚಾಗಿ ಫಿಲ್ಮ್ ರೋಲ್ಗಳಲ್ಲಿ ಹಾಕಿರುವುದು 36 ಫೋಟೋಗಳು ಅಂತೇಳಿ, ಆದರೆ ಅನುಭವಿಗಳು 38 ಫೋಟೋವನ್ನು ಇದರಲ್ಲಿ ತೆಗೆಯಲಿಕ್ಕೆ ಅವರು ಸಮರ್ಥರಿರ್ತಾರೆ. ಹೀಗೆ ನಾವು ಒಂದೊಂದೇ ಫೋಟೋ ಕ್ಲಿಕ್ ಮಾಡ್ತಾ ಹೋಗಿ 36 ಅಥವಾ 38 ಆದಾಗ ಮತ್ತೆ ಈ ವೈಂಡಿಂಗ್ ಲಿವರ್ ಅದು ಯಾವುದೇ ರೀತಿಯಲ್ಲಿ ಕೂಡ ಚಲಿಸುವುದಿಲ್ಲ. ಅಂದರೆ ಅದನ್ನು ನಾವು ಪುನಃ ಅಲ್ಲಿ ರಿವೈಂಡ್ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ, ಅದಲ್ಲಿ ಸ್ಟ್ರಕ್ ಆಗಿರ್ತದೆ. ಬಲಪ್ರಯೋಗ ಮಾಡಲು ಹೋದರೆ ವೈಂಡಿಂಗ್ ಲಿವರ್ ಅದು ಕಟ್ ಆಗ್ಬೋದು. ನಮಗೆ ಇಲ್ಲಿ 36 ಅಥವಾ 38 ಫೋಟೋ ಆಯಿತು ಅಂತ ಹೇಳೋದು, ನಮಗೆ ಅದಕ್ಕಾಗಿ ಇರುವಂತಹ ಪ್ರತ್ಯೇಕ ಒಂದು ವ್ಯವಸ್ಥೆ ಇದೆ. ಅಂದರೆ ಸಣ್ಣ ಒಂದು ಮಾನಿಟರ್ನಾಗೆ ಇರುವಂಥದ್ದು ಇದೆ, ಅಲ್ಲಿ ನಮಗೆ ಕಾಣ್ತದೆ, ಅಲ್ಲಿ ಸಂಖ್ಯೆ ಬರ್ತದೆ. ಒಂದೊಂದೇ ಫೋಟೋ ತೆಗಿತಾ ಹೋದಾಗೆ ಅಲ್ಲಿ 1, 2, 3, 5, 7 ಹೀಗೆ ಬರ್ತದೆ. ಒಂದಾದ ಮೇಲೆ 2 ಅಂತ ಬರುವುದಿಲ್ಲ, ಒಂದು ಗೆರೆ ಕಾಣ್ತದೆ. ಮತ್ತು ಹಾಗೆ ಅದು ಕಾಣ್ತಾ ಹೋಗಿ ಕೊನೆಗೆ ಲಾಸ್ಟಿಗೆ ನಮಗೆ ಗೊತ್ತಾಗ್ತದೆ. ನಂತರ ನಾವು ಕ್ಯಾಮರಾದಿಂದ ಈ ಸಂಪೂರ್ಣ ಫೋಟೋ ತೆಗೆದಾದ ಮೇಲೆ ಆ ರೀಲನ್ನು ನಾವು ಅದರ ಚೇಂಬರ್ನಿಂದ ವಾಪಸ್ ತೆಗಿಬೇಕಾದ್ದು ಬಹಳ ಅಗತ್ಯ. ಅಲ್ಲಿ ಸ್ವಲ್ಪ ನಾವು ಜಾಗ್ರತೆ ವಹಿಸಬೇಕಾದಂತಹ ಅವಶ್ಯಕತೆ ಇದೆ. ಅಂದರೆ ಈ ಫಿಲ್ಮ್ ರೋಲು ಮುಂದಕ್ಕೆ ಹೋಗ್ತಾ ಇರುವ ಹಾಗೆ ಮುಂದಕ್ಕೆ ಅದು ಸರಿಯುತ್ತದೋ ಇಲ್ವೋ ಅಂತ ಹೇಳೋದನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಇದರಲ್ಲಿ ಒಂದು ವ್ಯವಸ್ಥೆ ಇದೆ. ಎಡಬದಿಯಲ್ಲಿ ಒಂದು ಸಣ್ಣ ಒಂದು ನಾಬಿನ ಹಾಗೆ ಇರುವುದು, ನಾನಿಲ್ಲಿ ತೋರು ಬೆರಳನ್ನು ಅದರ ಮೇಲೆ ಇರಿಸಿದ್ದೇನೆ, ಒಂದು ನಾಬಿನ ಹಾಗೆ ಇದೆ. ಫಿಲ್ಮ್ ರೋಲನ್ನು ನಾವು ಲೋಡ್ ಮಾಡಿ ವೈಂಡಿಂಗ್ ಲಿವರ್ನ ಮೂಲಕ ನಾವಲ್ಲಿ ವೈಂಡ್ ಮಾಡ್ತಾ ಹೋದ ಹಾಗೆ ಈ ನಾಬು ಅದು ತಿರುಗ್ತದೆ. ಅಂದರೆ ಅದು ಆ್ಯಂಟಿ ಕ್ಲಾಕ್ ವೈಸ್ ಆಗಿ ತಿರುಗ್ತದೆ. ಆ್ಯಂಟಿ ಕ್ಲಾಕ್ ವೈಸ್ ಆಗಿ ಅದು ತಿರುಗಿದರೆ ಫಿಲ್ಮ್ ಅದರ ಚೇಂಬರ್ನಲ್ಲಿ ಸರಿಯಾಗಿ ಲೋಡ್ ಆಗಿದೆ ಅಂತ ಅರ್ಥ. ಒಂದು ವೇಳೆ ನಾವು ವೈಂಡಿಂಗ್ ಲಿವರನ್ನು ಮುಂದಕ್ಕೆ ಚಲಿಸಿದಾಗ ಈ ನಾಬು ಅದು ತಿರುಗಲಿಲ್ಲ ಅಂತಾದರೆ ಫಿಲ್ಮ್ ರೋಲು ಅದರ ಚೇಂಬರ್ನಲ್ಲಿ ಹಲ್ಲುಗಳಲ್ಲಿ ಕಚ್ಚಿಕೊಳ್ಳಲಿಲ್ಲ ಅಂತ ಹೇಳೋದು ಖಚಿತವಾಗಿರ್ತದೆ.
ಫೋಟೋ ತೆಗೆಯುವಂತಹ ಸಂದರ್ಭದಲ್ಲಿ ಗಮನಿಸಬೇಕಾದಂತಹ ಇನ್ನೊಂದು ಸಂಗತಿ ಅಂತ ಹೇಳಿದರೆ, ಈ ಎಸ್ ಎಲ್ ಆರ್ ಕ್ಯಾಮರಾಗಳಲ್ಲಿ ಮೇಲ್ಬದಿಯಲ್ಲಿ ಒಂದು ವೃತ್ತಾಕಾರದ ಒಂದು ವ್ಯೂ ಫೈಂಡರ್ ಅಂತ ಇದೆ. ನನ್ನ ಹೆಬ್ಬೆರಳನ್ನು ಅದರ ಮೇಲೆ ಇರಿಸಿದ್ದೇನೆ ನೋಡಿಕೊಳ್ಳಿಕ್ಕೆ. ಈ ವ್ಯೂ ಫೈಂಡರ್ನ ಮೂಲಕ ನಾವು ಯಾವುದೇ ದೃಶ್ಯವನ್ನು ಸರಿಯಾಗಿ ಗಮನಿಸಬಹುದು. ಅಂದರೆ ವ್ಯೂ ಫೈಂಡರ್ನಲ್ಲಿ ನಾವು ದೃಶ್ಯಗಳನ್ನು ನೋಡುವಾಗ ಗಮನಿಸಬೇಕಾದಂತಹ ವಿಚಾರ ಏನಂತ ಹೇಳಿದರೆ, ಈ ನಮ್ಮ ಕೈಯನ್ನು ಅಂದರೆ ಎರಡು ಕೈಯನ್ನು ಕೂಡ ನಾವು ಗಟ್ಟಿಯಾಗಿ ನಮ್ಮ ದೇಹಕ್ಕೆ ಅಲ್ಲಿ ಸಪೋರ್ಟ್ ಆಗಿರುವ ರೀತಿಯಲ್ಲಿ, ಅಂದರೆ ನಮ್ಮ ಮೊಣಕೈಗಳನ್ನು ಎರಡು ಕೈಯ ಮೊಣಕೈಯನ್ನು ನಮ್ಮ ದೇಹಕ್ಕೆ ನಾವು ಬಲವಾಗಿ ಆಧರಿಸಿ ಹಿಡಿದುಕೊಳ್ಳಬೇಕು. ಕ್ಯಾಮರಾ ಶೇಕ್ ಆಗದ ಹಾಗೆ ನೋಡಿಕೊಳ್ಳಿಕ್ಕಿರುವಂತಹ ಒಂದು ವ್ಯವಸ್ಥೆ ಅದು. ಹಾಗೆ ಆಧರಿಸಿ ಹಿಡಿದುಕೊಂಡ ಮೇಲೆ ನಾವು ಕ್ಯಾಮರಾವನ್ನು ಎತ್ತಿ ಹಿಡಿದು ನಮ್ಮ ಬಲಗಣ್ಣನ್ನು ಈ ವ್ಯೂ ಫೈಂಡರ್ನ ಮೇಲೆ ಇರಿಸಬೇಕು. ಅಂದರೆ ಕ್ಯಾಮರಾವನ್ನು ಈ ವ್ಯೂ ಫೈಂಡರ್ ನಮ್ಮ ಬಲಗಣ್ಣಿಗೆ ಸರಿಯಾಗಿ ಬರುವ ಹಾಗೆ ಒತ್ತಿ ಹಿಡಿದುಕೊಳ್ಳಬೇಕು. ಆಗ ನಮಗೆ ವ್ಯೂ ಫೈಂಡರ್ನ ಮೂಲಕ ಅಲ್ಲಿ ದೃಶ್ಯಗಳು ಸರಿಯಾಗಿ ಕಣ್ಣಿಗೆ ಕಾಣಿಸ್ತವೆ. ಮತ್ತು ಇಲ್ಲಿ ಒಂದು ಗಮನಿಸಬೇಕಾದಂತಹ ವಿಚಾರ ಅಂತ ಹೇಳಿದರೆ, ಎಸ್ ಎಲ್ ಆರ್ ಕ್ಯಾಮರಾದಲ್ಲಿ ನಾವು ವ್ಯೂ ಫೈಂಡರ್ನ ಮೂಲಕ ನೋಡುವಾಗ ನಾವು ನೇರವಾಗಿ ಲೆನ್ಸಿನ ಮೂಲಕವೇ ದೃಶ್ಯಗಳನ್ನು ನೋಡುವಂಥದ್ದು. ಬಾಕಿ ಹವ್ಯಾಸಿ ಛಾಯಾಚಿತ್ರ ಗ್ರಾಹಕರು ಉಪಯೋಗಿಸುವಂತಹ ಸಣ್ಣ ಪುಟ್ಟ ಕ್ಯಾಮರಾಗಳಲ್ಲಿ ಈ ರೀತಿಯ ವ್ಯವಸ್ಥೆ ಇಲ್ಲ. ಅಲ್ಲಿ ವ್ಯೂ ಫೈಂಡರ್ ಮತ್ತು ಕ್ಯಾಮರಾದ ಲೆನ್ಸಿಗೆ ಯಾವುದೇ ರೀತಿಯ ಸಂಬಂಧವೂ ಇಲ್ಲ. ಅಂತಹ ಸಂದರ್ಭಗಳಲ್ಲಿ ಅಚಾತುರ್ಯದಿಂದ ಕೆಲವೊಂದು ತಪ್ಪುಗಳು ಸಂಭವಿಸ್ತವೆ. ಅಂದರೆ ಎಸ್ ಎಲ್ ಆರ್ ಕ್ಯಾಮರಾಗಳಲ್ಲಿ ಉಪಯೋಗಿಸುವಂತಹ ಲೆನ್ಸಿಗೆ ಮುಂದೆ ಒಂದು ಕವಚ ಇರ್ತದೆ, ಅಂದರೆ ಒಂದು ಅದರ ಗ್ಲಾಸಿನ ಸುರಕ್ಷತೆಗೆ ಒಂದು ಕವಚ ಇರ್ತದೆ. ಆ ಕವಚವನ್ನು ಹಾಕಿ ನಾವು ವ್ಯೂ ಫೈಂಡರ್ನ ಮೂಲಕ ನೋಡಿದರೆ ನಮಗೆ ಏನು ಕಾಣದು, ಕತ್ತಲೆ ಕಾಣುವಂಥದ್ದು. ಅಂದರೆ ಅಲ್ಲಿ ಲೆನ್ಸ್ ಓಪನ್ ಆಗಿಲ್ಲ ಅಂತ ಹೇಳೋದನ್ನು ಅದು ತೋರಿಸ್ತದೆ. ಚಿಕ್ಕ ಕ್ಯಾಮರಾಗಳಲ್ಲಿ ಆ ರೀತಿಯ ವ್ಯವಸ್ಥೆ ಇಲ್ಲ. ಅಂದರೆ ಅಲ್ಲಿ ವ್ಯೂ ಫೈಂಡರು ಮತ್ತು ಲೆನ್ಸಿಗೂ ನೇರವಾದ ಯಾವುದೇ ಸಂಬಂಧ ಇರುವುದಿಲ್ಲ. ಕವಚ ಹಾಕಿ ಫೋಟೋ ಕ್ಲಿಕ್ ಮಾಡಿದರೆ ಆ ಫೋಟೋ ವ್ಯರ್ಥ. ಎಷ್ಟೋ ಸಂದರ್ಭಗಳಲ್ಲಿ ಹವ್ಯಾಸಿ ಛಾಯಾಚಿತ್ರ ಗ್ರಾಹಕರು ಆ ಕವರ್ ತೆಗಿಲಿಕ್ಕೆ ಮರೆತು ಹೋಗಿ ಇಡೀ ಒಂದು ರೋಲನ್ನೇ ಹಾಳು ಮಾಡಿಕೊಂಡಂತಹ ನಿದರ್ಶನಗಳು ಕೂಡ ಇವೆ. ಆದರೆ ಎಸ್ ಎಲ್ ಆರ್ ಕ್ಯಾಮರಾದಲ್ಲಿ ಆ ರೀತಿಯ ಪ್ರಮಾದ ಸಂಭವಿಸುವ ಸಾಧ್ಯತೆಯೇ ಇಲ್ಲ. ಆದರೂ ಮುಂಜಾಗ್ರತೆಯ ದೃಷ್ಟಿಯಿಂದ ಫೋಟೋ ತೆಗೆಯಲು ನಾವು ಆರಂಭಿಸುವಾಗ ಅದರ ಆ ಕವಚ ಅಂದರೆ ಕ್ಯಾಪ್ ಅಂತ ಹೇಳ್ತೇವೆ ನಾವು, ಲೆನ್ಸ್ ಕ್ಯಾಪನ್ನು ತೆಗೆದು ಕಿಸೆಯಲ್ಲಿ ಇರಿಸಿಕೊಳ್ಳುವುದು ಬಹಳ ಉತ್ತಮ. ಫೋಟೋ ಎಲ್ಲ ತೆಗೆದಾದ ಮೇಲೆ ಮತ್ತೆ ಗ್ಲಾಜಿನ ಮೇಲೆ ಧೂಳು ಕುಡಿದುಕೊಳ್ಳದ ಹಾಗೆ ಆ ಲೆನ್ಸ್ ಕ್ಯಾಪನ್ನು ಹಾಕಿಟ್ಟರೆ ಆಯಿತು. ಇದು ಛಾಯಾಚಿತ್ರಗ್ರಹಣದಲ್ಲಿ ಗಮನಿಸಬೇಕಾದಂತಹ ಒಂದು ವಿಚಾರ. ಇನ್ನೊಂದು, ಯಾವತ್ತೂ ನಮ್ಮ ಈ ಬಲಗೈಯ ಬೆರಳುಗಳ ಬಗ್ಗೆ ನಾವು ಗಮನಿಸಬೇಕು. ಹೇಗೆ ನಾವು ಕ್ಯಾಮರಾವನ್ನು ಪೊಸಿಷನ್ನಲ್ಲಿ ಇಟ್ಕೊಳ್ಳುವುದು, ಯಾವ ಯಾವ ರೀತಿಯಲ್ಲಿ ಬೆರಳುಗಳನ್ನು ಉಪಯೋಗಿಸಬೇಕು ಅಂತ ಹೇಳೋದನ್ನು ಗಮನಿಸಬೇಕು. ನಾನು ಆಗಲೇ ಹೇಳಿದ ಹಾಗೆ ಹೆಬ್ಬೆರಳು ವೈಂಡಿಂಗ್ ಲಿವರ್ನ ಮೇಲೆ ಇರುವುದು ಒಳ್ಳೆಯದು. ತೋರು ಬೆರಳು ಕ್ಲಿಕ್ ಬಟನ್ನ ಮೇಲೆ ಇರುವ ಹಾಗೆ ಸ್ವಲ್ಪ ಬೆರಳನ್ನು ಎತ್ತಿ ಇಟ್ಟುಕೊಂಡ್ರೆ ಒಳ್ಳೆಯದು. ಬಾಕಿ ಉಳಿದ ಮೂರು ಬೆರಳುಗಳು ಕೂಡ ಕ್ಯಾಮರಾದ ಮುಂಬದಿಯಲ್ಲಿ ಕ್ಯಾಮರಾಕ್ಕೆ ಸಪೋರ್ಟ್ ಆಗಿರುವ ಹಾಗೆ ನೋಡಿಕೊಳ್ಬೇಕು. ಹಾಗೆ ಎಡದ ಕೈಯ ಬೆರಳುಗಳು ಕೂಡ ಅದೇ ರೀತಿಯಲ್ಲಿ, ಎಡದ ಕೈಯ ಹೆಬ್ಬೆರಳು ಅದು ಯಾವತ್ತೂ ಕ್ಯಾಮರಾದ ಬಾಡಿಯ ಹಿಂಬದಿಯಲ್ಲಿ ಅದಕ್ಕೆ ಸಪೋರ್ಟ್ ಆಗಿ ಇರುವ ಹಾಗೆ ನೋಡಿಕೊಳ್ಬೇಕು. ಉಳಿದ ಮೂರು ಬೆರಳುಗಳು ಮುಂಬದಿಯಲ್ಲಿ ಕ್ಯಾಮರಾದ ಬಾಡಿಗೆ ಸಪೋರ್ಟ್ ಆಗಿ ಆಧರಿಸಿಕೊಳ್ಳುವ ಹಾಗೆ ಹಿಡಿದುಕೊಳ್ಳಬೇಕು. ಮತ್ತು ನಮ್ಮ ಎರಡು ಕೈಗಳ ಹಿಮ್ಮಡಿ ಅದು ನಮ್ಮ ದೇಹಕ್ಕೆ ಆತುಕೊಳ್ಳುವ ಹಾಗೆ, ಭದ್ರವಾಗಿ ಆತುಕೊಳ್ಳುವ ಹಾಗೆ ಗಮನಿಸಬೇಕಾದ ಅಗತ್ಯ. ಹಾಗಿದ್ದಲ್ಲಿ ಫೋಟೋ ತೆಗೆಯುವಾಗ ಯಾವುದೇ ಸಂದರ್ಭದಲ್ಲಿಯೂ ಕೂಡ ಶೇಕ್ ಆಗುವಂತಹ ಸಂದರ್ಭ ಬರುವುದಿಲ್ಲ.